ಶುಭೋದಯ ಮುದ್ದು ಮಕ್ಕಳೇ, ನಾವು ಈಗಾಗಲೇ ಕನ್ನಡದಲ್ಲಿ ಅದಿಂದ ಅಹದವರೆಗೆ ಸ್ವರಗಳನ್ನ ಕಲಿತಿದ್ದೇವೆ ಅಲ್ವಾ? ನಂತರ ವ್ಯಂಜನಾಕ್ಷರಗಳಲ್ಲಿ ಕ ಕಮಲ ಏನ್ ಕಲ್ತಿದ್ದೀವಿ ಹೇಳಿ? ಕ ಕಮಲ, ಘ ಖಡ್ಗ, ಗ ಗಣಪ, ಗ ಗಡಿಯಾರ, ಆಮೇಲೆ ಗ ಗರಗಸ. ಇಷ್ಟು ಅಕ್ಷರಗಳನ್ನ ಕಲ್ತಿದ್ದೀವಿ ಅಲ್ವಾ? ನೋಡೋಣ ಇನ್ನೊಂದ್ಸಾರಿ. ಎಸ್ ನೋಡಿ, ಕ ಕಮಲ, ಕ ಕರಡಿ ಅಲ್ಲ. ನೆಕ್ಸ್ಟ್ ಖ ಖಜಾನೆ, ಖ ಖಗ, ಖ ಖಡ್ಗ ಅನ್ನುವಂಥ ಒಂದು ಚಿತ್ರವನ್ನು ನಿಮಗೆ ತೋರಿಸಿದ್ದೆ. ಅದರ ಜೊತೆಗೆ ಗ ಗಡಿಯಾರ, ಗ ಗರಗಸ, ಗ ಗಣಪತಿ ಅದನ್ನು ಕೂಡ ಹೇಳಿದ್ದೆ ನಿಮಗೆ ಅಲ್ವಾ? ಈ ದಿನ ನಾವು ಘ ಘಂಟೆ, ಘ ಘಟ, ಘ ಅನ್ನುವ ಅಕ್ಷರವನ್ನು ಕಲಿಯೋಣ, ಸರಿನಾ? ಹಾಗಿದ್ರೆ ನಾವು ಈ ಪುಸ್ತಕದಲ್ಲಿ ಇರುವ ಎಲ್ಲ ಬಾಕ್ಸ್ಗಳನ್ನು ಎಲ್ಲವನ್ನ ನೀವು ಬರಿತಾ ಹೋಗಿದ್ದೀರಲ್ವಾ? ಈ ದಿನ ಘ ಘಂಟೆ ಹೇಳ್ತಾ ಹೇಳ್ತಾ, ಘ ಘಟ, ಘ ಘಂಟೆ ಅಂತ ಹೇಳ್ತಾ ಈ ಎಲ್ಲ ಬಾಕ್ಸ್ಗಳನ್ನು ತುಂಬಿಸಿ ನಂತರ ಟೂ ಲೈನ್ಸಲ್ಲಿ ಹೇಗೆ ಬರೆಯೋದು ಅಂತ ತೋರಿಸ್ಕೊಡ್ತೀನಿ. ತುಂಬಿಸ್ತೀರಲ್ವಾ? ತುಂಬಿಸಿ ನನಗೆ ಸೆಂಡ್ ಮಾಡಿ, ಸರಿನಾ? ನೋಡಿ, ಹೀಗಿರುತ್ತಲ್ವಾ ಟೂ ಲೈನ್ಸ್. ನಿಮಗೆ ಹೀಗೆ ಸೊನ್ನೆ ಸುತ್ಕೋಬೇಕು, ಎರಡು ಸಾಲಿನಲ್ಲಿ ಹೀಗೆ ಹೀಗೆ ಬರೆದು ನಂತರ ಸೊನ್ನೆಯನ್ನು ಬರೆದು, ಚಿಕ್ಕದಾದ ಸೊನ್ನೆಯನ್ನು ಬರೆದು ಒಂದು ತಲೆಕಟ್ಟನ್ನು ಬರೆಯಬೇಕು. ಈಗ ಇದಕ್ಕೆ ಹೊಕ್ಕಳವನ್ನು ಸೇರಿದರೆ ಘ ಘಟ ಆಗುತ್ತೆ. ಬನ್ನಿ, ಹತ್ತರದಿಂದ ತೋರಿಸ್ತೇನೆ ನಿಮಗೆ ಹೇಗೆ ಬರೆಯೋದು ಅಂತ. ನೋಡ್ಕೊಳ್ಳಿ, ಹೀಗೆ ಸೊನ್ನೆಯನ್ನು ಸುತ್ತಿಕೊಂಡು ಹೀಗೆ ಬಂದು ಹೀಗೆ ಬಂದು ಸಣ್ಣದಾದ ಮತ್ತೊಂದು ಸೊನ್ನೆಯನ್ನು ಸುತ್ತಿಕೊಂಡು ಅದಕ್ಕೆ ತಲೆಕಟ್ಟನ್ನು ಬರೆದು ಇಲ್ಲಿ ಕೆಳಗಡೆ ಹೊಕ್ಕಳ ಸೀಳಿದರೆ ಘ ಘಟ ಆಗುತ್ತೆ. ಘ ಘಟ, ಘ ಘಂಟೆ. ಘಟ ಅಂದರೆ ಏನು ಗೊತ್ತಾ ಮಕ್ಕಳೇ? ಮಡಿಕೆ, ಇದಕ್ಕೆ ಘಟ ಅಂತ ಹೇಳ್ತಾರೆ. ಇದೇನು ಹೇಳಿ? ಘಂಟೆ. ಇಲ್ಲಿ ನೋಡಿ, ಇದೇನು ಹೇಳಿ? ಘನ, ಘನ ವಸ್ತು. ಇದು ಘನ. ಘಂಟೆ, ಘಟ, ಘಂಟೆ, ಘನ ಹೇಳ್ತಾ ಹೋಗಿ. ಘ ಘಟ, ಸಾರಿ, ಘ ಘ ಘಟ, ಘ ಘಂಟೆ, ಘ ಘನ. ನಿಮಗೋಸ್ಕರ ಮಕ್ಕಳೇ ನಾನು ಏನು ತಂದಿದ್ದೀನಿ ನೋಡ್ತೀರಾ? ನೋಡಿ, ಘ ಘಂಟೆ. ಏನಿದು ಘಂಟೆ? ನಿಮ್ಮನೇಲಿ ಇರುತ್ತಲ್ಲ ಘಂಟೆ, ಘ ಘಂಟೆ ಹೇಳಿ, ಘ ಘಂಟೆ. ಇಲ್ಲಿ ನೋಡಿ ಏನಿದು ಘ ಘಟ. ಏನಿದು ಘ ಘಟ ಹೇಳಿ ನನ್ನ ಜೊತೆ, ಘ ಘಟ. ಮಣ್ಣಿನ ಮಡಿಕೆ. ಘಟ ಅಂದ್ರೇನು? ಮಣ್ಣಿನ ಮಡಿಕೆ. ಇನ್ನೊಂದಿದೆ, ತಡೀರಿ ತೋರಿಸ್ತೇನೆ.
ವಾವ್, ಇಲ್ಲಿ ಏನಿದೆ ನೋಡಿ ಪಪ್ಪಳೆ, ಏನಿದು? ಹೀಗೆ ಸುವಾಸನೆ ಏನಂತ ಹೇಳ್ತೀವಿ, ಈ ಸುವಾಸನೆ ಏನಂತ ಹೇಳ್ತೀವಿ ನಾವು? ಅಮ್ಮ, ಎಷ್ಟು ಘಮ ಘಮ ಅಂತ ಇದೆ ಅಂತೀವಲ್ವಾ, ಘಮ. ಏನಿದು? ಹೂವಿನ ಘಮ. ಇದು ಚೆಂಡು ಹೂವಿನ ಘಮ. ಇದು ಸುಗಂಧರಾಜದ ಘಮ. ಆಹಾ, ಎಷ್ಟು ಘಮ ಘಮ ಅಂತ ಇದೆ. ಇಲ್ಲಿ ನೋಡಿ, ಇಲ್ಲೇನಿದೆ? ತುಳಸಿ. ವಾಸನೆ ನೋಡಿದ್ದೀರಾ ತುಳಸಿದು, ಎಷ್ಟು ಘಮ ಘಮ ಅಂತಿರುತ್ತೆ ಗೊತ್ತಾ? ಹಾಂ, ಇನ್ನೂ ಒಂದು ಘಮ ತೋರಿಸ್ತೀನಿ ನಿಮಗೆ. ಯಾವ ಘಮ ಅಂತೀರಾ? ಮನೆಯಲ್ಲಿ ಅಮ್ಮ ತುಪ್ಪ ಮಾಡಿರ್ತಾರೆ ಅಲ್ವಾ, ಆ ತುಪ್ಪದ ಘಮ ಹೇಗಿರುತ್ತೆ? ಆಹಾ, ಎಷ್ಟು ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತೀರಲ್ವಾ, ಅದು ಘಮ. ಘಮ ಅಲ್ವಾ, ಘದಿಂದ ಪ್ರಾರಂಭವಾಗುವಂಥ ಪದಗಳು. ಸರಿನಾ? ಅದರ ಜೊತೆಗೆ ಇನ್ನೊಂದು ತಂದಿದ್ದೀನಿ, ಏನು ಗೊತ್ತಾ? ಘನ. ಏನಿದು? ಘನ ವಸ್ತು. ಏನಿದು? ಘನ ವಸ್ತು. ಘನ ಅಂದರೆ ಚೌಕಾಕಾರದ ಅಥವಾ ಗಟ್ಟಿಯಾದ, ಗಟ್ಟಿಯಾದ ವಸ್ತು. ಘನ ವಸ್ತು, ಗಟ್ಟಿಯಾದ ವಸ್ತು, ಘನ ವಸ್ತು. ಇನ್ನ ಒಂದು ತಂದಿದ್ದೀನಿ, ಏನು ಗೊತ್ತಾ? ಹೇಗೆ ಬರುತ್ತೆ ಸೌಂಡು? ಘಲ್ ಘಲ್ ಅನ್ನುತ್ತಲ್ವಾ, ಇದನ್ನು ನೀವು ಕಾಲಿಗೆ ಹಾಕ್ಕೊಂಡ್ರೆ ಓಡಾಡಿದರೆ ಹೇಗನ್ನುತ್ತೆ ಸೌಂಡು? ಘಲ್ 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 ಅನ್ನುತ್ತಲ್ವಾ. ಹಾಂ, ಇವೆಲ್ಲವೂ ಕೂಡ ಘದಿಂದ ಬರುವಂಥ ಪದಗಳು. ಘ ಘಟ, ಘ ಘಟ. ಘಟ ನೋಡಿದಿರಲ್ವಾ, ಮಣ್ಣಿನ ಮಡಿಕೆ. ಘಟ ಅಂದ್ರೇನು? ಮಣ್ಣಿನ ಮಡಿಕೆ. ಹಿಂದಿನ ಕಾಲದಲ್ಲಿ ಇದರಲ್ಲೇ ಅಡುಗೆಯನ್ನು ಕೂಡ ಮಾಡ್ತಾ ಇದ್ರು, ಮಣ್ಣಿನ ಮಡಿಕೆಗಳಲ್ಲೇ ಅಡುಗೆಯನ್ನು ಮಾಡ್ತಾ ಇದ್ರು. ಘ ಘಂಟೆ, ಘ ಘಂಟೆ, ಘ ಘಂಟೆ. ಘ ಘನ, ಘ ಘನ, ಘ ಘನ. ಘ ಘಮ, ಘ ಘಮ. ಘ ಘಲ್ ಘಲ್, ಘ ಘಲ್ ಘಲ್. ಈ ಎಲ್ಲ ಪದಗಳು ಘದಿಂದ ಪ್ರಾರಂಭವಾಗುವಂಥ ಪದಗಳು. ಸರಿನಾ ಮಕ್ಕಳೇ? ಈಗ ಗೊತ್ತಾಗಿರಬೇಕಲ್ಲ ಘ ಅನ್ನೋದು ಹೇಗೆ ಬರಿಬೇಕು, ನಾವು ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದನ್ನು. ನಿಮ್ಮ ಸಿ ಡಬ್ಲ್ಯೂ ಬುಕ್ ಪುಸ್ತಕದಲ್ಲಿ ನೀವು 2 ಲೈನ್ಸಲ್ಲಿ ನೀಟಾಗಿ ಬರೆದು ನನಗೆ ಘ ಅಕ್ಷರವನ್ನು ಬರೆದಿರೋದನ್ನು ಸೆಂಡ್ ಮಾಡಿ. ಸರಿನಾ? ಅದನ್ನು ಕಲೀರಿ. ಅದರ ನಂತರ ಬರುವಂಥ ಅಕ್ಷರ ಜ್ಞ. ಹೇಳಿ, ಜ್ಞ. ಕ ಖ ಗ ಘ ಜ್ಞ. ಈ ಸಾಲಿನ ಕೊನೆಯ ಅಕ್ಷರ ಜ್ಞ. ಅದನ್ನು ಹೇಗೆ ಬರೆಯೋದು ನೋಡೋಣವಾ. ನೋಡಿ, ಹೀಗೆ 2 ಲೈನ್ಸಲ್ಲಿ ಬರುತ್ತೆ. ಆಲ್ರೆಡಿ ನೀವು ಓ ಅನ್ನುವಂಥ ಅಕ್ಷರವನ್ನು ಕಲಿತಿದ್ದೀರಾ ಅಲ್ವಾ, ಅದನ್ನು ಬರ್ಕೋಬೇಕು. 2 ಲೈನ್ಸಲ್ಲಿ ಓ ಅನ್ನುವಂಥ ಅಕ್ಷರವನ್ನು ಬರ್ಕೊಂಡು ಹೀಗೆ ಮೇಲಿಂದ ಇಲ್ಲಿಂದ ತಗೊಂಡು ಹೀಗೆ ತಗೊಂಡು ಬಂದು ಮಧ್ಯೆ ಒಂದು ಚುಕ್ಕೆ ಇಟ್ಬಿಟ್ರೆ ಜ್ಞ. ಹೇಳಿ, ಜ್ಞ ಜ್ಞ. ಇದು ಕ ಕ ಗ ಗ ನ. ಘದ ನಂತರ ಬರುವಂಥ ಅಕ್ಷರ ಜ್ಞ. ಜ್ಞವನ್ನು ನೀವು ಈಗಾಗಲೇ ಓ ಅಕ್ಷರವನ್ನು ಕಲಿತಿದ್ದೀರಾ ಅಲ್ವಾ ಮಕ್ಕಳೇ, ಓ ಅಕ್ಷರವನ್ನು ಕಲಿತಿದ್ದೀರಲ್ಲ, ಅದನ್ನು ಹಾಗೇ ಬರ್ಕೊಂಡು ಅದನ್ನು ಮೇಲಿನಿಂದ ತೆಗೆದುಕೊಂಡು ಹೀಗೆ ಮಾಡಿ ಒಂದು ಚುಕ್ಕಿಯನ್ನು ಕೊಟ್ಟರೆ ಜ್ಞ ಆಗುತ್ತದೆ. ನೋಡಿ, ಹೀಗೆ ಓ ಬರೆದ್ಬಿಟ್ಟು
ಈಗ ಮೇಲೆ ಹೀಗೆ ಬರೆದು ಮುದ್ದೆ ಒಂದು ಚುಕ್ಕೆ ಕೊಟ್ಟರೆ ಣ್ಯ ಹೇಳಿ ಣ್ಯ ಸರಿನಾ? ಈ ಎರಡು ಅಕ್ಷರಗಳನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ನಾನು ಹೇಳಿದ ಥರನೇ ಪ್ರಾಕ್ಟೀಸ್ ಮಾಡಿ ಟೂ ಲೈನ್ಸಲ್ಲಿ ನನಗೆ ಸೆಂಡ್ ಮಾಡಿ, ಸರಿನಾ?